इवत्तिन ई पत्रिका गोष्ठीय प्रमुख विचारवन्न ನಮ್ಮ ಹಿರಿಯ ನಾಯಕರಾದಂತ ಶ್ರೀಮತಿ ಮೀನಾಕ್ಷಿ ಲೇಖಿ ಅವರು ತಗೊಳ್ತಾರೆ. ನಾನು ಪ್ರಾರಂಭಿಕವಾಗಿ ಒಂದೆರಡು ಮಾತುಗಳನ್ನು ಮಾತನಾಡಲು ಇಚ್ಛಪಡ್ತೀನಿ. ತಮಗೆಲ್ಲ ಗೊತ್ತಿದ್ದಂತೆ ನಮ್ಮ ನೆಚ್ಚಿನ ನಾಯಕರು ಭಾರತದ ನೆಚ್ಚಿನ ಪ್ರಧಾನಮಂತ್ರಿಗಳು ವಿಶ್ವಮಾನ್ಯ ನಾಯಕರಾದಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರ 9 ವರ್ಷ ಪೂರ್ಣ ಆಗ್ತದೆ. 9 ವರ್ಷ ರಾಷ್ಟ್ರದಲ್ಲಿ ಬಹಳಷ್ಟು ಬೆಳವಣಿಗೆ ಆಗಿದೆ, ಬದಲಾವಣೆ ಆಗಿದೆ. ರಾಷ್ಟ್ರ ಬಹಳ ಕ್ಷೇತ್ರಗಳಲ್ಲಿ ಮುನ್ನಡೆದಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರತಿಯೊಬ್ಬ ನಾಗರಿಕನ ಬದುಕಿನಲ್ಲಿ ಕಳೆದ 9 ವರ್ಷದ ನೀತಿ ಮತ್ತು ಕಾರ್ಯಕ್ರಮಗಳ ಪರವಾಗಿ ಪ್ರತಿಯೊಬ್ಬ ನಾಗರಿಕನ ಬದುಕಿನಲ್ಲಿ ಬಹಳ ದೊಡ್ಡ ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ಬದಲಾವಣೆ ಮತ್ತು ಉನ್ನತೀಕರಣ ಆಗಿರುವಂತಹದ್ದು ನಾವು ನೋಡ್ತೀವಿ. ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಅಧಿಕಾರವನ್ನು ತೆಗೆದುಕೊಂಡಂತಹ ಸಂದರ್ಭದಲ್ಲಿ ಭಾರತದ ಆರ್ಥಿಕ ಪ್ರಗತಿ ಕುಂಠಿತವಾಗಿತ್ತು. ಸ್ಪಷ್ಟವಾದಂಥ ನೀತಿ ಇರಲಿಲ್ಲ, ಪ್ಯಾರಲಿಸಿಸ್ ಆಫ್ ಪಾಲಿಸಿ ಆಗಿತ್ತು. ಒಂದಾದ್ಮೇಲೆ ಒಂದು ಸ್ಕ್ಯಾಂಡಲ್ಗಳು ಎಲ್ಲ ಕ್ಷೇತ್ರಗಳಲ್ಲಿ ಇದ್ದದನ್ನು ನಾವು ನೋಡ್ತಾ ಇದ್ದೀವಿ. ಭಾರತದ ವಿಶ್ವಾಸಾರ್ಹತೆ ಬಹಳ ತಳಮಟ್ಟಕ್ಕೆ ಕುಸಿತು, ಆಂತರಿಕವಾಗಿ ಮತ್ತು ವಿಶ್ವದಲ್ಲಿಯೇ ಬಹಳ ವಿಶ್ವಾಸಾರ್ಹತೆ ಕುಸಿತದನ್ನು ನಾವು ನೋಡ್ತೇವೆ. ಇಂಥ ಒಂದು ಲಿಗಸಿಯನ್ನು ಪಡ್ಕೊಂಡಂಥ ನರೇಂದ್ರ ಮೋದಿಜಿಯವರು ಬಹಳ ದೊಡ್ಡ ಸವಾಲುಗಳನ್ನು ಎದುರಿಸುವಂಥ ಪರಿಸ್ಥಿತಿ ಇದ್ದಂಥ ಸಂದರ್ಭದಲ್ಲಿ ಅವರು ತಮ್ಮ ಮುಖ್ಯಮಂತ್ರಿಯಾಗಿ, ಗುಜರಾತಿನ ಮುಖ್ಯಮಂತ್ರಿ ಆಗಿರುವಂಥ ಆಡಳಿತದ ಅನುಭವ ಮತ್ತು ರಾಷ್ಟ್ರವನ್ನು ಸಂಪೂರ್ಣವಾಗಿ ಬಲ್ಲವರಾಗಿದ್ದರು. ಹೀಗಾಗಿ ಎರಡು ಥರದ ಬದಲಾವಣೆಗಳನ್ನು ಅವ್ರು ಮಾಡಿದರು. ಒಂದು ಮೂಲಭೂತವಾಗಿ ಫಂಡಮೆಂಟಲ್ ಚೇಂಜ್ ಏನಾಗಬೇಕು ಅದಕ್ಕೆ ಭಾಳಷ್ಟು ಒತ್ತನ್ನು ಕೊಟ್ಟರು. ಆ ಮೂಲಭೂತ ಬದಲಾವಣೆಯಿಂದ ಭಾರತದ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ವನ್ನು ಸುರಕ್ಷಿತಗೊಳಿಸುವಂಥದ್ದು ಮತ್ತು ಭಾರತದ ಬಾಹ್ಯ ಮತ್ತು ಆಂತರಿಕವಾಗಿ ಸುರಕ್ಷತೆಗೊಳಿಸುವಂಥದ್ದು ತಮ್ಮ ನೆನಪಿದೆ. ಯು ಪಿ ಎ ಸರ್ಕಾರದ ಅವಧಿಯಲ್ಲಿರುವಂತಹ ಟೆರರಿಸಮ್, ಬಾಂಬ್ ಬ್ಲಾಸ್ಟ್ಗಳು, ನಮ್ಮ ಕಚೇರಿ ಇದ್ರಿಗೆ ಬಾಂಬ್ ಬ್ಲಾಸ್ಟ್ ಆಗಿರುವಂತಹದ್ದು ಇಲ್ಲಿ ಉದಾಹರಣೆ ಇದೆ. ಎಲ್ಲ ಕಡೆ ಟೆರರಿಸಮ್ ಬಹಳ ದೊಡ್ಡ ಆಕ್ಟಿವಿಟಿ ಇತ್ತು. ಹೊರ ದೇಶದಿಂದ ಅವ್ರಿಗೆಲ್ಲ ರೀತಿಯ ಸಹಾಯ ಸಿಗ್ತಾ ಇತ್ತು. ಅದನ್ನ ಸಂಪೂರ್ಣವಾಗಿ ನಿಯಂತ್ರಣವನ್ನ ಮಾಡಿರುವಂಥದ್ದು, ರಾಷ್ಟ್ರದಲ್ಲಿ ಒಂದು ಶಾಂತಿ ನೆಲೆಸುವಂಥದ್ದು, ರಾಷ್ಟ್ರದ ಸುರಕ್ಷತೆ, ಅಖಂಡತೆ, ಏಕತೆಯನ್ನು ಕಾಪಾಡಿರುವಂಥದ್ದು. ಒಂದು ಕಡೆ ಸುರಕ್ಷತೆಯನ್ನು ಮಾಡಿದರೆ ಆರ್ಟಿಕಲ್ 370 ಮಾಡಿ ರಾಷ್ಟ್ರದ ಏಕತೆ, ಅಖಂಡತೆಯನ್ನು ಇವತ್ತು ಬಹಳ ವರ್ಷದಿಂದ ಅದರ ಬೇಡಿಕೆ ಇತ್ತು. ಅದು ಏಕತೆ ಅಖಂಡತೆಯನ್ನು ಮಾಡೋ ಸಲುವಾಗಿ ಕಾಶ್ಮೀರವನ್ನು ಜೋಡಿಸಿರುವಂಥದ್ದು.